ಪ್ರಿಯರೇ, ದೇವರು ಒಳ್ಳೆಯವರು, ಒಳ್ಳೆಯದನ್ನೇ ಮಾಡುವವರಾಗಿದ್ದಾರೆ. ನನ್ನ ಪ್ರಿಯ ಯೇಸುವೇ, ನೀನು ಎಷ್ಟೋ ಸುಂದರ, ಬಾಳು ಬಂಗಾರ, ನನ್ನ ಬಾಳ ಬಂಗಾರ. ನನ್ನ ಪ್ರಿಯ ಯೇಸುವೇ, ನೀನು ಎಷ್ಟೋ ಸುಂದರ, ಬಾಳ ಬಂಗಾರ, ನನ್ನ ಬಾಳ ಬಂಗಾರ. ನೀನಿರುವೆ ನನಗೆ ಭಯವೇ ಇಲ್ಲ, ನೀನಿರುವೆ ನನಗೆ ಸೋಲಿಲ್ಲ. ನೀನಿರುವೆ ನನಗೆ ಭಯವೇ ಇಲ್ಲ, ನೀನಿರುವೆ ನನಗೆ ಸೋಲಿಲ್ಲ. ನನ್ನ ಪ್ರಿಯ ಯೇಸುವೇ, ನೀನು ಎಷ್ಟೋ ಸುಂದರ, ಬಾಳ ಬಂಗಾರ, ನನ್ನ ಬಾಳ ಬಂಗಾರ. ಪ್ರಿಯರೇ, ನಿಮ್ಮ ಬಾಳು ಬಂಗಾರವಾಗ್ತದೆ. ಮತ್ತಾಯ 5ನೇ ಅಧ್ಯಾಯ 7ರಲ್ಲಿ ನಾವು ನೋಡ್ತೇವೆ, ಕರುಣೆ ಉಳ್ಳವರು ಧನ್ಯರು, ಯಾಕೆಂದರೆ ಅವರು ಕರುಣೆ ಹೊಂದುವರು. ಈ ಲೋಕದಲ್ಲಿ ಕರುಣೆ ಇರುವವರು ಧನ್ಯರಂತೆ. ಇಲ್ಲಿ ಕ್ಷಮಿಸುವವರು ಧನ್ಯರು, ಅವರು ಕ್ಷಮಾಪಣೆ ಹೊಂದುವರು. ಇತರರನ್ನು ಕ್ಷಮಿಸದೇ ಇರುವವರು ಕ್ಷಮಾಪಣೆ ಹೊಂದುವುದಿಲ್ಲ. ಯೇಸು ಸ್ಪಷ್ಟವಾಗಿ ವಿವರಿಸೋದಕ್ಕೆ ಒಂದು ಕಥೆಯನ್ನು ತಗೊಳ್ತಾರೆ. ಪೇತ್ರನು ಆತನ ಬಳಿಗೆ ಬಂದು, ಕರ್ತನೇ, ನನ್ನ ಸಹೋದರರು ನನಗೆ ವಿರೋಧವಾಗಿ ಪಾಪ ಮಾಡಿದರೆ ನಾನು ಎಷ್ಟು ಸಾರಿ ಅವನಿಗೆ ಕ್ಷಮಿಸಬೇಕು? 7 ಸಾರಿಯೋ ಎಂದು ಕೇಳಿದನು. ಯೇಸು ಅವನಿಗೆ 7 ಸಾರಿಯಲ್ಲ, ಆದರೆ 77 ಸಾರಿ ಎಂದು ನಾನು ನಿನಗೆ ಹೇಳುತ್ತೇನೆ. ಇಲ್ಲಿ ನೋಡಿ ಪ್ರಿಯರೇ, ಇಲ್ಲೇನಪ್ಪ ಅಂದರೆ ಪೇತ್ರನ ಬಂದು ಕರ್ತನನ್ನು ಕೇಳ್ತಾನೆ, ನನ್ನ ಅಣ್ಣ ತಮ್ಮಂದರು ನನಗೆ ವಿರೋಧವಾಗಿ ಪಾಪ ಮಾಡಿದ್ದಾರೆ, ನಾನು ಎಷ್ಟು ಸಲ ಕ್ಷಮಿಸಬೇಕು? ಆದರೆ ಆತನು ಹೇಳ್ತಾನೆ, 7 ಸಾರಿ ಕ್ಷಮಿಸಿದರೆ ಸಾಕಾ? ಕರ್ತನ ಹೇಳ್ತಾನೆ, ಅಲ್ಲ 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 7 ಸಾರಿ ಅಲ್ಲ, 77 ಸಾರಿ. ಹಾಗಾಗಿ ಕರ್ತನ ನಮ್ಮನ್ನು ಪ್ರತಿದಿನ ಕ್ಷಮಿಸ್ತಾ ಇದ್ದಾನೆ. ಆತನ ರಕ್ತ ನಮ್ಮ ನಡುನೆತ್ತಿಯಿಂದ ಕಾಲಿನ ಕಿರುಬೆರಳು ಸುರಿಸಿದೆ. ಆತನ ರಕ್ತ ನಮ್ಮ ತಲೆಯ ಮೇಲಿಂದ ಸುರಿಸಿದ್ದಕ್ಕೋಸ್ಕರ ಆರೋಗ್ಯವಾಗಿದ್ದೇವೆ. ಇಲ್ಲ ಅಂತಂದರೆ ನಾವು ಮಣ್ಣಲ್ಲಿ ಮಣ್ಣಾಗ್ತಾ ಇದ್ವಿ. ನಮ್ಮ ತಲೆಯ ಕೂದಲು ಆತನಿಗೆ ಲೆಕ್ಕ ಅಂತೆ. ನಮ್ಮ ಹೃದಯ ಉಚ್ಛ್ವಾಸ ನಿಶ್ವಾಸಗಳಲ್ಲಿ ಆ ಬ್ರೀತಿಂಗ್ ಸೌಂಡ್ ಇದೆಯಲ್ಲ, ಪ್ರತಿ ದಿವಸ ಉಸಿರು ಕೊಡುವಂಥವ್ರು ಈ ಲೋಕದಲ್ಲಿ ಯಾರು ನಮಗೆ? ಯೇಸು ಸ್ವಾಮಿ. ಇಲ್ಲ ಅಂದರೆ ನಮ್ಮ ಉಸಿರು ನಿಂತು ಹೋಗ್ತದೆ. ದೇವರು ಆಶೀರ್ವದಿಸ್ತಾನೆ, ದೇವರು ಪ್ರೀತಿಸ್ತಾನೆ, ದೇವರು ಏರಳವಾಗಿ ಪ್ರೀತಿಸ್ತಾನೆ, ನಿಮ್ಮನ್ನು ಏರಳವಾಗಿ ಪ್ರೀತಿಸ್ತಾನೆ. ಭಯಪಡಬೇಡಿ. ಯಾರು ಸಹಾಯ ಮಾಡೋದು ಬೇಡ, ಯೇಸು ಸ್ವಾಮಿ ಸಹಾಯ ಮಾಡ್ತಾರೆ. ಯಾರು ಸಮಾಧಾನ ಮಾಡೋದು ಬೇಡ, ಯೇಸು ಸ್ವಾಮಿ ಸಮಾಧಾನ ಮಾಡ್ತಾನೆ. ನಿನ್ನನ್ನು ಯಾರು ಪ್ರೀತಿಸೋದು ಬೇಡ, ಯೇಸುವೇ ನಿನ್ನನ್ನು ಪ್ರೀತಿಸ್ತಾನೆ. ಏನು ಕೊರತೆ ಇದೆಯೋ ಅದು ಇವತ್ತು ನೀಗ್ತದೆ. ಪ್ರಾರ್ಥಿಸಿಕೊಂಡು, ಭೂಮಿ ಆಕಾಶಗಳನ್ನು ಉಂಟು ಮಾಡಿದಂಥ ಸರ್ವಶಕ್ತನಾದಂಥ ದೇವರ ಸ್ತೋತ್ರಪ್ಪ. ಅಪ್ಪ, ನಮ್ಮ ಕೊರತೆಗಳು ತುಂಬ, ನಮ್ಮ ರಕ್ತದಿಂದ ಕೊರತೆಗಳನ್ನು ನೀಗಿಸು, ನಮ್ಮನ್ನು ಬಲಪಡಿಸು, ನಮ್ಮನ್ನು ಸ್ಥಿರಪಡಿಸು. ಯೇಸುವಿನ ನಾಮದಲ್ಲಿ ಬೇಡ್ತೇನೆ ಪರಮ ತಂದೆ.